ಜಲದಲ್ಲಿ ಭಕ್ತಿಯ ಬೆಳಕು ಚೆಲ್ಲಿದಿ ನೀನೆಲಸಿದ ಈ ನಿಲ ಜಲದಲ್ಲಿ ಸುಖದ ಸಿರಿಯು ಬೆಳಗಿದಿ ಸಂತಸ ತುಂಬಿತು ಸರ್ವದಲ್ಲಿ ರೋಗ ರುಚಿಗದ ಭಯವೇ ಇಲ್ಲ ನೀನೇ ಕಾಯುವೆ ನಮ್ಮನೆಲ್ಲ ರೋಗ ರುಚಿಗದ ಭಯವೇ ಇಲ್ಲ ನೀನೇ ಕಾಯುವೆ ನಮ್ಮನೆಲ್ಲ ನೆನೆದ ಭಕ್ತರ ಮನದಲ್ಲಿ ಕರೆದ ಭಕ್ತರ ಮನೆಯಲ್ಲಿ ಬೇಡಿದ ವರಗಳ ನೀಡುತ್ತಲಿ ಕರಿಗೆ ಬಂದಂತ ದೇವತೆ ಸತ್ಯ ಧರ್ಮದ ದೇವತೆ ಕರಿಗೆ ಬಂದಂತ ದೇವತೆ ಸತ್ಯ ಧರ್ಮದ ದೇವತೆ ಇಟಗೆ ನಿಲ್ಲಿಸಿದ ಭೀಮಾಂಬಿ ನಿನ್ನೆಯ ಪಾದಕ್ಕೆ ಶರಣಿಂಬಿ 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 ಕರಿಗೆ ಬಂದಂತ ದೇವತೆ ನಮ್ಮಾಸೆಯ ಪೂರೈಸುವೆ ಹರಕೆಯ ಕಾಯಿ ಕಟ್ಟಲು ತಾಯಿ ನಮ್ಮಾಸೆಯ ಪೂರೈಸುವೆ ಶಂಕರಿ ದೇವಿ ಶುಭಕರಿ ತಾಯಿ ಎಂದರೆ ಸಾಕು ಸಲಗುವೆ ನೀನೇ ಕಲಿಯುಗ ಕಾಮಧೇನು ಶಾಕಾಂಬರಿಯ ಅವತಾರೆ ನೀನು ನೀನೇ ಕಲಿಯುಗ ಕಾಮಧೇನು ಶಾಕಾಂಬರಿಯ ಅವತಾರೆ ನೀನು ಕಾಳನು ಬೆಳಗು ಜ್ಯೋತಿ ಭಾಗ್ಯವ ನೀಡೋ ಮೂರ್ತಿ ಕನ್ನಡ ನಾಡಿನ ಕೀರ್ತಿ ಕರಿಗೆ ಬಂದಂತ ದೇವತೆ ಸತ್ಯ ಧರ್ಮದ ದೇವತೆ ಕರಿಗೆ ಬಂದಂತ ದೇವತೆ ಸತ್ಯ ಧರ್ಮದ ದೇವತೆ ಇಟಗೆ ನಿಲ್ಲಿಸಿದ ಭೀಮಾಂಬಿ ನಿನ್ನೆಯ ಪಾದಕ್ಕೆ ಶರಣಿಂಬಿ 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 ಕರಿಗೆ ಬಂದಂತ ದೇವತೆ ಅಮ್ಮ ಲಕ್ಷ್ಮೀ ತಾಯಿ ನಿನ್ನನ್ನು ಎಷ್ಟೊಂದು ಕೊಂಡಾಡಿದ್ರೆ ಕಡಿಮೆ ಕಡಿಮೆ ಈ ಜಗತ್ತಿನ ಜನರನ್ನು ರಕ್ಷಿಸಿದಂತೆ ಆ ರಾಕ್ಷಸರನ್ನು ಸಂಹಾರ ಮಾಡುವ ಭಾರ ನಿನ್ನಲ್ಲೇ ಕುಡಿದೆ ತಾಯಿ ನಿನ್ನಲ್ಲೇ ಕುಡಿದೆ ಯಾಕೆ ತಾಯಿ ರಾಕ್ಷಸರನ್ನು ನೀನು ಕಣ್ಣು ತೆರೆದು ನೋಡಲಾರೆ ದಿನನಿತ್ಯ ಕೊಲೆ ಸುಲಿಗೆ ಅನ್ಯಾಯ ಅತ್ಯಾಚಾರ ದಿನ ದಿನನೇ ಹೆಚ್ಚಾಗ್ತಾ ಇದೆ ಅಂತರನ್ನು ಶಿಕ್ಷಿಸಲು ನೀನು ಮುಂದೆ ಬರೋದಿಲ್ಲವೇ ಇನ್ನು ಮನೆಯಲ್ಲಿ ಸಾಕಷ್ಟು ಹಣ ಆಭರಣ ಚಿನ್ನರಣ ಇದ್ದರೂ ಕೂಡ ಹಣದಾಸೆಗೋಸ್ಕರ ತಂದೆ ತಾಯಿ ಹಾಗೂ ಅಕ್ಕ ತಂಗಿಯರನ್ನು ಕೊಲೆ ಮಾಡುವ ಕೊಲೆಘಾತಕರಷ್ಟಿಲ್ಲ ಈ ಸಮಾಜದಲ್ಲಿ ಅಂತರನ್ನು ಶಿಕ್ಷಿಸಲು ನೀನು ಬರೋದಿಲ್ಲವೇ ಅಷ್ಟೇ ಇಲ್ಲ ತಂದೆ ತಾಯಿಯನ್ನು ಕಳೆದುಕೊಂಡ ನಾನು ಅಣ್ಣನಿಂದ ಇದಾನೆಂತ ಹಂಬಲಿನಿಂದ ನಂಬಿ ಇಲ್ಲಿಗೆ ಬಂದೆ ಆದರೆ ಅವನು ನನ್ನಿಂದ ದೂರಾಗಿ ಬಿಟ್ಟ ಈ ಅನಾಥೆಯನ್ನು ರಕ್ಷಿಸೋ ಭಾರ ನಿನ್ನೆಲೆ ಕೊಡಿತಾಯಿ ನಿನ್ನೆಲೆ ಕೊಡಿದೆ ಹೇಗಾದ್ರೂ ಮಾಡಿ ನನ್ನನ್ನು ಕಾಪಾಡೋ ಭಾರ ನಿನ್ನೆಲೆ ಯಾರವರು ಯಾರು ನೀನು ನಾನೇ ನಿನ್ನ ಮಾವ ಶ್ರೀಮಂತ ಶರತ್ ಓಹೋ ಶ್ರೀಮಂತ ಶರತ್ ಮುಂಜಾನೆಯ ಮಂಜಿನಲ್ಲಿ ಸೋಗು ಹಾಕಿಕೊಂಡು ಈ ಮುಂಜಾನೆ ಮಂಜಿನಲ್ಲಿ ಈ ಕಡೆ ಬಂದ ಕೆಲಸ ಮಹತ್ವದ ಕೆಲಸವಿದೆ ಜ್ಯೋತಿ. ಬಂಧು ಬಾಂಧವರನ್ನೆಲ್ಲ ಕಳೆದುಕೊಂಡು ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ
ಈ ಖಗೋಳವನ್ನೇ ಸುತ್ತುತ್ತಿರುವ ಈ ನಿನ್ನ ಜೀವಕ್ಕೆ ಮತ್ತೊಂದು ಹೊಸ ಜೀವನ ನೀಡಲೆಂದು ಬಂದೆ. ಮಿಸ್ಟರ್ ಶರತ್, ನಿನ್ನಿಂದ ಆ ಕೆಲಸ ನನಗೆ ಅಗತ್ಯವಿಲ್ಲ. ಹೆಚ್ಚಿಗೆ ಮರು ಮಾತನಾಡಿ ಹೊರಟು ಹೋಗು ಇಲ್ಲಿಂದ. ಏನಂದ್ರೆ? ಹೊರಟು ಹೋಗು. ಹೊರಟು ಹೋಗಲು ಬಂದಿಲ್ಲ ಜ್ಯೋತಿ. ತಾರುಣ್ಯ ಮದದಲ್ಲಿ ತುಂಬಿ ತುಳುಕುತ್ತಿರುವ ಈ ನಿನ್ನ ಅಂಗ ಸೌಂದರ್ಯದ ಸವಿಸುಖವನ್ನು ಉಂಡೇ ತೀರಬೇಕೆಂದು ಬಂದಿರುವೆ. ಹಂಬಲಿಸಿ ಬಂದಿರುವ ಈ ಷರತ್ತನ ಸತಿ ನೀನಾಗದಿದ್ದರೆ ನಿನ್ನ ಮೌನಭಂಗದ ತೆರೆ ಹರಿದು ಕರಿನಾಗರನಾಗಿ ಹೆಡೆ ಎತ್ತಿ ಕಚ್ಚಿ ತೀರಿಸಿಕೊಳ್ಳುವೆ ನಿನ್ನ ಕಾಮದ ತೃಷೆಯನ್ನು. ಮನುಷ್ಯತೆ ಇಲ್ಲವ ಮುಖಂಡನೆ, ಮೋಚ ಬಾಯಿನ. ನಿನ್ನ ಕರಿನಾಗರ ಹಲ್ಲು ಕೇಳುವ ಶಕ್ತಿ ನನ್ನಲ್ಲಿಲ್ಲ ಅಂತ ತಿಳಿದುಕೊಂಡಿದೆಯೇನೋ? ಮೋಚ ಬಾಯಿನ ಹೆಣ್ಣಿನ ಮಾನವನ್ನು ಕಳೆದು ಈ ರೀತಿ ಮನ ಬಂದಂತೆ ಮಾತನಾಡ್ತಾ ಇದೆಯಲ್ಲ, ಏನೋ ಗಂಡಸಲ್ಲವೋ, ಏನೋ ಪಾಪಂಡ. ಜ್ಯೋತಿ, ಆ ಭೀತಿಯ ನೀತಿಯನ್ನೇ ತಿಳಿಸಿ ಹೇಳಲಿಕ್ಕೆ ಬಂದಿರುವೆ ನಿನ್ನಂತ ಹೆಣ್ಣಿಗೆ ನಾಯಕನಾಗಿ. ನೀನೀಗ ನನ್ನ ಮಾತನ್ನು ಮನ್ನಿಸಿ ನಿನ್ನ ದೇಹವನ್ನು ಅರ್ಪಿಸದಿದ್ದರೆ ದಹಿಸಿ ಬಿಡುವೆ ನಿನ್ನ ಸೇಡೆಂಬ ಕ್ರೋಧಾಗ್ನಿಯಲ್ಲಿ. ನೀನೆಷ್ಟು ಚೀರಾಡಿದ್ರು ನನಗಿಲ್ಲವೋ ನಿನ್ನ ಬತಿ? ಅದೇ ಹೇಳಿದ್ನಲ್ಲ, ನಿನ್ನಂತ ಹೆಣ್ಣಿಗೆ ಆ ಭೀತಿಯನ್ನೇ ತಿಳಿಸಿ ಹೇಳಲಿಕ್ಕೆ ಬಂದಿನಿ ಅಂದ. ನಿಜ, ಗರತಿಯರ ಬಾಳಿಗೆ ಬೇಕಾಗಿ ಈ ಗರತಿಯರ ರೀತಿ ಮಾತನಾಡ್ತಾ ಇದೆಯಲ್ಲ, ನೀನು ಮನುಷ್ಯನೆಲ್ಲವೋ? ಅಷ್ಟೇ ಇಲ್ಲ, ಪುಂಡರ ಹೆಂಡತಿಯರನ್ನು ರಂಡಿಯಾಗಿ ಮಾಡಿಕೊಂಡು ಈ ರೀತಿ ಮನ ಬಂದಂತೆ ಮಾತನಾಡ್ತಾ ಇದೆಯಲ್ಲ, ನೀನು ಗಂಡಸಲ್ಲ, ನೀನು ಭಾಷಂಡ. ಷಂಡ ಮನ್ಮಥನ ಅವತಾರನ ಎತ್ತಿ ಬಂದಿರುವ ಈ ಪುರುಷ ಸಿಂಹಕ್ಕೆ ಷಂಡನೆಂದು ಹೊಗಳಿದೆಯೋ ಹೆಣ್ಣೆ? ನಿನ್ನಂತೆ ಹಾರಾಡಿ ಕುಣಿಯುವ ನೂರಾರು ಹರೆಯದ ಬಾಲೆಯರ ಬದುಕನ್ನೇ ಭಗ್ನಗೊಳಿಸಿದವನು ಈ ಶರತ್. ನಿನ್ನಂತ ಕಾಮಿನಿಯರ ಕಾಮತೃಷಕ್ಕಾಗಿ ಈ ಕಲಿಯುಗಕ್ಕೆ ಆಗಮಿಸಿದವನು ಈ ಶರತ್. ಈಗ ಈ ಅಂದದ ಅರಮನೆಯಲ್ಲಿ ಚಂದಾಗಿ ಬೆಳೆದು ನಿಂತಿರುವ ಈ ನಿನ್ನ ಕೊರಳಿಗೆ ಮಾಂಗಲ್ಯವನ್ನು ಕಟ್ಟಿ ತನ್ನ ಸತಿಯಾಗಿಸಿಕೊಳ್ಳಲು ಬಂದಿರುವನು ಈ ಶರತ್. ಮೋಚ ಬಾಯಿ ಭಂಡನ ಮಗನೇ, ಸತಿ ಎಂಬ ಶಬ್ದ ಅದೇನೋ ತಿಪ್ಪೆಯಲ್ಲಿ ಸತ್ತ ಹೋದ ಮಾವಿನ ಗೋಟ್ಟವೆಂದು ತಿಳಿದುಕೊಂಡೆ ನೋಣೀಚ. ನೀನು ಹೇಳ್ತಾ ಇದೆಯಲ್ಲ ನಿನ್ನ ಚಿನ್ನದ ಆಭರಣ, ನೀನು ಹೇಳುವ ನಿನ್ನ ಚಿನ್ನ ಆಭರಣ ಕೇವಲ ಹರಕೊ ಚಪ್ಪಲೆಗೆ ಸಮಾನ. ಇದೇ ರೀತಿ ಚಿನ್ನದ ಆಸೆ ನೀನೇನಾದ್ರೂ ತೋರಿಸಿದೆ ನಿಜವಾದ್ರೆ ನಿನ್ನ ಮರಣಕ್ಕೆ ಕಾರಣವಾಯಿತು. ಎಚ್ಚರವಿರಲಿ, ಎಚ್ಚರ. ನನಗೆ ಎಚ್ಚರ ಹೇಳುವ ಹುಚ್ಚು ನಿರ್ಗತಿಕ ಹೆಣ್ಣೆ. 12ನೇ ಶತಮಾನದ ಕತೆ ಪುರಾಣಗಳನ್ನು ಬೆಚ್ಚಿ ತೋರಿಸಬೇಡ ನನ್ನ ಮುಂದೆ. ಇದು 21ನೇ ಶತಮಾನದ ಅಂತ್ಯಭಾಗ. ಈ ಶತಮಾನದಲ್ಲೇ ನನ್ನಂತ ಅಪ್ರತಿಮ ಪರಾಕ್ರಮ ಗಂಡು ಕಣ್ಣಿಟ್ಟ ಹೆಣ್ಣನ್ನು, ಜ್ಯೋತಿ, ಕಣ್ಣಿಟ್ಟ ಹೆಣ್ಣನ್ನು ಕೈ ಹಿಡಿದು ತಾಳಿ ಕಟ್ಟಲಾರದೆ ಬಿಡಲಾರರು. ಅದರಲ್ಲೂ ನೀ ನನ್ನ ಸೊಸೆಯಾಗಿ ನನಗೆ ಮೀಸಲಿಟ್ಟ ಹೆಣ್ಣಿರುವಾಗ ನಾನಿನ್ನನ್ನು ಕುಕ್ಕಿ ತಿನ್ನದೇ ಬಿಡಲಾರೆನು. ಇನ್ನೊಂದು ಹೆಜ್ಜೆ ಮುಂದಿಟ್ಟು ನೀನೇನಾದರನ್ನು ಮುಟ್ಟಲು ಬಂದಿದ್ದೆ ನಿಜವಾದ್ರೆ ಮೆಟ್ಟಿನ ಪೆಟ್ಟನ್ನು ಕೊಟ್ಟು ನಿನ್ನ ಕೋಟಿನ ಕಟ್ಟೆಯನ್ನು ಹತ್ತಿಸಿ ಈ ಸಮಾಜದ ಗರತಿಯರ ಮುಂದೆ ಅಪಮಾನ ಮಾಡಬೇಕಾಗುತ್ತದೆ. ಜೋಕೆ ಎಲ್ಲಿದೆ ಜ್ಯೋತಿಯೋ ನಿನ್ನ ಕೋಟು?
ಮೆಟ್ಟು ತೋರಿಸುವ ನಿನ್ನಂತ ಎಷ್ಟೋ ಬಣ್ಣದ ಹೆಣ್ಣುಗಳು ನನ್ನ ಬೂಟು ಹಿಡಿದು ನನ್ನ ಅರಮನೆಯಲ್ಲಿ ಬಿದ್ದಿರುವಾಗ ಎಕ್ಕೊಚ್ಚಿತ ನೀನೊಂದು ಹೆಣ್ಣಾಗಿ ನನ್ನ ಎದುರು ಹಾಕೋತೇನೆ. ಕೋಟಿನ ಕಟ್ಟೆ ಏರಿ ನೋಟಿನ ಕಟ್ಟನ್ನು ನ್ಯಾಯಾಧೀಶರ ಜೇಬಿಗೆ ತುಂಬಿದರೆ ಅಪರಾಧಿಯಾದವನು ನಿರಪರಾಧಿಯಾಗಿ ಕ್ಷಣ ಮಾತ್ರದಲ್ಲಿ ಹೊರಗಡೆ ಬರುತ್ತಾನೆ. ಆ ನಿನ್ನ ಕೋಟಿನಲ್ಲಿ ಸರ್ವ ಸಂಪತ್ತನ್ನೇ ತುಂಬಿಕೊಂಡಿರುವ ಈ ನಿನ್ನ ಮನೆಯಲ್ಲಿ ಸರ್ವ ನಿನ್ನ ಮಂದಿ ಮಕ್ಕಳದೇ ಕೊಲೆಯಾಗಿ ಹೋಯಿತು. ಆಗ ಅವರಿಗೆ ಏನು ಶಿಕ್ಷೆ ನೀಡಿತು? ಆ ನಿನ್ನ ಕೋರ್ಟು ಜೊತೆ ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ ಕಳ್ಳ ಕದಿಮರು ಹಾಗೂ ನನ್ನಿಂದಲೇ ಬಾಳಿ ಬದುಕುತ್ತಿರುವಾಗ ನಮಗೇನು ಶಿಕ್ಷೆ ನೀಡಬಲ್ಲದು? ಆ ನಿನ್ನ ಕೋರ್ಟು. ಅಚ್ಚೇನು ಹೇಳಲಿ ಜೊತೆ, ಈ ಸಮಾಜದಲ್ಲಿ ಗರತಿಯರೆಂದುಕೊಂಡೆ ಗರುಡ ಧ್ವಜನಂತ ಗಂಡನನ್ನು ಗುಂಡಿಕ್ಕಿ ಕೊಂದು ಮೆಂಡನ ಕೈ ಹಿಡಿದು ತಿರುಗುತ್ತಿರುವಾಗ ಈ ಜಗದ ಕಣ್ಣಾಗಿ ಬಾಳುವೆಯಾ ನೀ ನನ್ನ ಕಣ್ಣೆದರು? ಜಗದ ಕಣ್ಣಾಗಿ ಅಷ್ಟೇ ಎಲ್ಲವೂ ಹಣದಾಸೆಗಾಗಿ ಕಾಮದಾಸೆಗಾಗಿ ಹೆಣ್ಣಿನ ಮಾನವನ್ನು ಕಳೆಯುವ ನಿನ್ನಂತ ಗಂಡಸರಿಗೆ ಶಿವನ ಉರಿಗಣ್ಣಾಗಿ ಬಾಳ್ತೀನಿ. ಉರಿಗಣ್ಣು, ಅದರಲ್ಲೂ ಶಿವನ ಉರಿಗಣ್ಣು. ಲೇ ಜೊತೆ, ಆ ಶಿವನ ಉರಿಗಣ್ಣನ್ನೇ ಗೆದ್ದು ಬಂದ ಆ ಜರಾಸಂಧನ ಅವತಾರದ ಈ ಶರತ್ತನಿಗೆ ನೀನೆತ್ತಲ ಉರಿಗಣ್ಣು. ನಾ ಮತ್ತು ಹಾಕಿ ಜರಾಸಂಧ ರಾಕ್ಷಸನ ಅವತಾರವನ್ನೆತ್ತಿ ಬಂದು ನಿಂತರೆ ಬೆತ್ತಲೆಯಾಗಿ ಬಂದು ಬೀಳುವೆ ನನ್ನ ಅರಮನೆಯಲ್ಲಿ. ಅರಮನೆ ಎಂದು ಅರಿವಿಲ್ಲದೆ ಏಕೆ ಚೀರಾಡಿ ಸಾಯ್ತಾ ಇದೆಯೋ ನೀಚ? ಅಂದು ಜರಾಸನ ಶ್ರೀಕೃಷ್ಣ ಪರಮಾತ್ಮನ ತೊಡೆ ಏರಿದ ಮಾತ್ರಕ್ಕೆ ಅರಿವಿಲ್ಲದ ಉಗುರು ಹೋಯಿತು, ಅವನ ಕಚ್ಚದೆ. ಇಂದು ಅಷ್ಟೇ ಇಲ್ಲವೋ? ಅದೇ ರೀತಿ 13 ಸಾರಿ ಏರಿ ಯುದ್ಧವನ್ನು ಮಾಡಿದರೂ ಕೂಡ ಅರಿವಿಲ್ಲದ ಸತ್ತು ಇಲ್ಲದೆ ಹರಿದು ಹೋಯಿತು ಅವನ ದೇಹ. ಇದೇ ರೀತಿ ನೀ ಏನಾದರೂ ನನ್ನ ಜೊತೆ ಯುದ್ಧವನ್ನು ಮಾಡಲು ಸಿದ್ಧವಾಗಿ ನಿಂತಿದ್ದೆ ನಿಜವಾದ್ರೆ ಒಳಕ್ಕೆ ಒಬ್ಬನಂತೆ ಕಚ್ಚು ಹಾಕಿ ನಿನ್ನನ್ನು ಕೊಚ್ಚಲು ಬಿಡೋದಿಲ್ಲ, ಎಚ್ಚರವಿರಲಿ. ಜೊತೆ ಆ ಯುದ್ಧವಾದರೂ ಬದ್ಧನಾಗಿ ಹೋರಾಡಿ ನನ್ನ ಪ್ರಾಣವನ್ನು ಹೇಗೆ ಉಳಿಸಿಕೊಳ್ಳಬೇಕೆಂದು ನನಗೂ ಚೆನ್ನಾಗಿ ಗೊತ್ತಿದಲೇ ಹೆಣ್ಣೆ. ಆ ಶಕ್ತಿ ನನ್ನಲ್ಲಿದೆ ಇಲ್ಲ ಅಂತ ನೀನು ಹೋರಾಡ್ತಾ ಇದೆಯೇನೋ? ಅಷ್ಟಾದರೂ ಕೂಡ 13 ಸಾರಿ ಏರಿ ಯುದ್ಧವನ್ನು ಮಾಡಿದರೂ ಕೂಡ ಭೀಮನ ಕೈಯಲ್ಲಿ ಸದ್ದಿಲ್ಲದ ಪ್ರಾಣ ಹೋಯಿತು. ಲೇ ಜೊತೆ, ಮಹಾಭಾರತದ ಮಾತು ಬೆಳೆಸಿ ಕೆಣಕಬೇಡ ನನ್ನ ಕಾಮದ ಕೇಸರಿಯನ್ನು. ಕಾಮದಿಂದ ಕಂಗೆಟ್ಟು, ಆಸ್ತಿಗಾಗಿ ಬಂಡಗೆಟ್ಟು, ನಿನ್ನೀ ರೂಪಕ್ಕಾಗಿ ಗತಿಗೆಟ್ಟು ಬಂದಿರುವನೋ ಈಶ್ವರ. ನೀನೀಗ ಇದರ ಪ್ರಲಾಪಕ್ಕೆ ಪ್ರಜ್ವಲಿಸಿ ನನ್ನ ಬಾಳಿನ ಜ್ಯೋತಿಯಾಗಿ ಸೋದರ ಮಾವನ ಸೊಸೆಯಾಗದಿದ್ದರೆ ಇದೇ ಗುಂಡಿನಿಂದ ನಿನ್ನನ್ನು ತುಂಡರಿಸಿ ಚೆಲ್ಲುವೆ ನಿನ್ನ ದುಂಡಾದ ಶರೀರವನ್ನು. ಪಿಸ್ತೂಲ್ ತೋರಿಸಿ ನನ್ನನ್ನು ಹೆದರ್ಸ್ತಾ ಇದೆಯೇನೋ? ಈ ನಿನ್ನ ಜುಜುಬಿ ಪಿಸ್ತಲ್ಗೆ ಎಂದು ಹೆದರಲ್ಲ ಈ ಹೆಣ್ಣು. ಎಲ್ಲೋ ನೀಚ, ನೀ ಏನಾದರೂ ಪಿಸ್ತಲ್ ಹಾರಿಸಿ ನನ್ನನ್ನು ಕೊಲ್ಲಲು ನಿನ್ನ ಗುಂಡೆದಿಯ ಕೈ ಮುಂದೆ ಬಂದಿದೆ ನಿಜವಾದ್ರೆ ನನ್ನ ಕೈ ಮುಂದೆ ಬರುತ್ತದೆ, ಅದೇ ನನ್ನ ಚಪ್ಪಲೆಯ ಕೈಗಳು. ಹಠ ಸಾಧಿಸಲು ಬಂದ ಈ ಘಟ ಸರ್ಪಕ್ಕೆ ಜಟ್ಟ ಮಾತನಾಡುವೆ ಆ ಹೆಣ್ಣೆ. ಜಡೆಗೆ ಮಲ್ಲಿಗೆ ಮುಡಿದು ಮುಸರೆ ತಿಕ್ಕುವೊಂದು ಎಕ್ಕಚ್ಚಿತ ಹೆಣ್ಣು ನೀನು. ನಿನಗೆ ಇಷ್ಟು ಸೊಕ್ಕಿರಬೇಕಾದರೆ ತೊಡೆ ತಟ್ಟಿ ಮೀಸೆ ತಿರುವ ಗಂಡು ನಾನು. ನನಗೆಷ್ಟಿರಬೇಡ. ಏನೋ ಒಬ್ಬಂಟಿಯಾಗಿ ಸಿಕ್ಕಿದ್ಯಾ ಅಂತ ಕೇಳಿದ್ರೆ ಬರೋ ಮರ್ಜಿ ನಿನಗಿಲ್ಲ ಅನ್ಸತ್ತೆ, ಬಿಡೋ ಮರ್ಜಿ ನನಗೂ ಇಲ್ಲ. ಇಷ್ಟಪಟ್ಟು ಓಡಿಸೋ ಕುದುರೆಗಿಂತ ಕಷ್ಟಪಟ್ಟು ಓಡಿಸೋ ಕುದುರೆ ಇದ್ರೆ ಬಹಳ ಮಜಾ ಬರ್ತದಂತ. ಅದಕ್ಕ ನಿನ್ನ ನಾ ಬಿಡಂಗಿಲ್ಲ ಇವತ್ತ. ಏನ್ ಹೇಳ್ತಾ ಇದೀಯ
ಬಿಡ ನಿನ್ನ ಶೀಲದ ಹರಣ ಇವತ್ತೇ. ಬಿಡ ಹೇ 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 ಲಾ ಲಾ ಲಾ. ಹೇ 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 ಲಾ ಲಾ ಲಾ. ಲೇರನ ಹೇಳಿ ಶರತ್, ಮೊದಲು ಕೈ ಬಿಡಲೇ ಬಡ ಹುಡುಗಿಯ ಸೆರಗನ್ನು. ಲೇ, ನನ್ನ ವಿಷಯದಲ್ಲಿ ಭಾಗವಹಿಸಿ ನನ್ನ ಕೋಪವನ್ನು ಕೆರಳಿಸಿದವ ನೀನಾವನಲೇ. ಶ್ರೀಮಂತಿಕೆಯ ಸೊಕ್ಕಿನಿಂದ ಪರಸ್ತ್ರೀ ಹೆಣ್ಣಿನ ಮೇಲೆ ಕಾಮದ ಕಣ್ಣಿರಿಸಿ ಕೆಣಕಲು ನಿಂತಿರುವ ನಿಮ್ಮಂತನರ ರಾಕ್ಷಸರ ಎದೆ ಗುಂಡಿಗೆಯನ್ನು ಸೀಳಿ ಅವರ ಬಿಸಿ ರಕ್ತವನ್ನು ಕುಡಿಯಲು ಶಬ್ದನಾಗಿ ಬಂದಿರುವ ನಿನ್ನ ಪಾಲಿನ ಹುಲಿ. ಲೇ ಹುಲಿಯೋ, ಬರೀ ಹುಲಿ ಅಲ್ಲ, ನಿನ್ನನ್ನು ಮೆಟ್ಟಿ ಸೀಳಲು ಬಂದಿರುವ ಬೆಟ್ಟದ ಹುಲಿ. ಬೆಟ್ಟದ ಹುಲಿ. ಆ? ಲೇ ಹುಲಿಯೋ, ಲೋಟಿ ಗ್ಯಾಂಗಿನಿಂದ ಹಿಡಿದು ಪಟ್ಟದ ಮಂತ್ರಿಗಳವರೆಗೂ ಎಲ್ಲಾ ಹುಲಿಗಳನ್ನು ನನ್ನ ಪಂಜರದಲ್ಲಿ ಕಟ್ಟಿ ಹಾಕಿರುವಾಗ ನನಗೆ ನೀನಂತಹ ಹುಲಿಲೇ. ನೀನೀಗ ನಿನಗೆ ನಾನೇ ಹುಲಿ ಎಂದು ಈ ಚಲದಂಕ ಮಲ್ಲನ ಮೈ ಮೇಲೇರಿ ಬಂದರೆ ನೆಲೆ ಕಾಣದ ಹುಲಿ ಮಾಯಾ ಪಂಜರದಲ್ಲಿ ಕಟ್ಟಿ ಒಗೆಯಬೇಕಾಗಿತ್ತು. ಜೋಕ್ಯ ಮಗನೇ, ಮಾಯಾ ಪಂಜರ. ಒಬ್ಬಂಟಿಯಾಗಿದ್ದ ಹೆಣ್ಣಿನ ಮನೆಗೆ ಹೇಡಿಯಾಗಿದ್ದ ನಿನ್ನಂತ ಗುಳ್ಳೆ ನರಿ, ನಿಮ್ಮಂತ ಷಂಡರಿಗೆ ಪುಂಡ ಹುಲಿಯ ಹೋಗಿ ನಿಂತಿರುವ ಈ ಹುಲಿಯನ್ನು ಮಾಯಾ ಪಂಜರದೊಳಗೆ ಕಟ್ಟಿಗೆಯ ಲೇ, ನೀನೆಂತಹ ನೆಲ ಕಾಣದ ಮಾಯಾ ಪಂಜರದೊಳಗೆ ಕಟ್ಟಿ ಹಾಕಿದರು ಅದನ್ನು ಮೆಟ್ಟಿ ಮುರಿದು ಹೊರಬರುವ ಶಕ್ತಿ ನನ್ನಲ್ಲೂ ಇದೆ. ಲೇ ಹುಲಿಯ, ಅಂದು ನಿನ್ನ ಅತ್ತಿಗೆ ಹೆತ್ತ ರಕ್ತ ಸಂಬಂಧಗಳೆಲ್ಲ ಅಂದು ರಕ್ತದ ಮಡುವಿನಲ್ಲಿ ಮುಳುಗಿ ಹೋಗುತ್ತಿರುವಾಗ ಎಲ್ಲಿ ಹೇಡಿಯಾಗಿ ಅಡುಗೆ ಕುಳಿತಿರ್ತಲೇ ಈ ನಿನ್ನ ಕೊಡಲಿ. ಇದೇ ನಿನ್ನ ಗಂಡಸ್ತನದ ಮಾತಾಗಿದ್ದರೆ ಅಂದು ಸತ್ತು ಹೋದ ನಿನ್ನ ಆಪ್ತರನ್ನೆಲ್ಲ ಬದುಕಿಸಿಕೊಳ್ಳಬೇಕಾಗಿತ್ತಲೇ ರಣಹೇಡಿ ಹುಲಿಯ. ಕಟುಕಚರ ಅಡಗಿ ಹೋದ ನನ್ನ ಕ್ರೋಧಾಗ್ನಿಗೆ ಮತ್ತಷ್ಟು ತುಪ್ಪ ಚೆಲ್ಲಿವರಿ ಹತ್ತಿಸಿ ಬಿಟ್ಟಲ್ಲಲೇ ಎನ್ನೋಡರಲ್ಲಿ ಕಥನೆ ಕುದಿಯುತ್ತಿರುವ ನನ್ನ ಸೇಡಿನ ಆವೇಶದಲ್ಲಿ ನನ್ನ ಆಪ್ತರ ಕತ್ತು ಕೊಯ್ದ ಚಾಂಡಾಲರು ಎಂದಿಲ್ಲ ನಾಳೆಯಾದರೂ ಪತ್ತೆ ಹತ್ತಿದರೆ ಅಂದೇ ಅವರ ಎದು ರಕ್ತ ಹೀರಿ ಜೀವಂತ ಹೋಗಲು ಬಿಡ್ತೀನಿ. ನಾನು ನನ್ನವರೆಂಬ ಹಂಬಲವಿಲ್ಲದೆ ಕಂಬನಿಗರಿಸಿರುವ ರೊಬ್ಬೊಬ್ಬರ ರುಂಡವನ್ನು ಕೊಯ್ದು ನಮ್ಮೂರಾಗಸಿ ಬಾಗಿಲಿಗೆ ಕಟ್ಟಿ ಆರುಂಡಕ್ಕೆ ನಾ ಮೆಟ್ಟುವ ಮೆಟ್ಟು ಸರ ಹಾಕಿ ಎದ್ದ ಸರ್ಪದ ಗದ್ದಲದಲ್ಲಿ ನಾ ಗೆದ್ದ ಹುಲಿಶನ್ನೇ ಮುಗಿಸ್ಕೊಂಡರೆ ನನ್ನ ಹೆಸರು ಹುಲಿಯಾನಿಯಲ್ಲ, ನೆನಪಿರಲಿ. ಏ ಹುಲಿಯ, ಏಕೆ ಚೀರಾಡಿ ಗಂಟಲನ್ನು ಹರಿದುಕೊಳ್ಳುತ್ತಲೇ ಮಗನೇ? ನೀನೀಗ ಹುಲಿಯಾಗಿ ಬಂದು ಇವಳನ್ನು ರಕ್ಷಿಸಿದರೆ ಸಮಯ ಬಂದಾಗ ಸೇಡಿಟ್ಟ ಸರ್ಪವಾಗಿ ನನ್ನ ಆಸೆಯನ್ನು ನಾ ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಶರತ್ ಸರದಾರನೇ ಅಲ್ಲ. ಬರ್ತೀನ್ಲೇ ಮಗನ. ಮುರುಕು ಧರ್ಮ ಶಾಲೆಯಲ್ಲಿ ತಿರುಕನವರ ಕನಸು ಕಂಡಂತೆ ಕನಸು ಕಾಣಬೇಡ ಶರತ್, ಅದೆಂದಿಗೂ ನನ್ನ ಸಾಗುವುದಿಲ್ಲ. ನಿನ್ನಂತ ಸರ್ಪಗಳ ಹಲ್ಲು ಕಿತ್ತು ಹೇಗೆ ಹಾವಾಡಿಗನಾಗಿ ಆಟ ಆಡಬೇಕೆಂದು ನನಗೂ ಚೆನ್ನಾಗಿ ಗೊತ್ತಿದೆ. ಜ್ಯೋತಿ, ಏನಿದು ನಿನ್ನ ಅವಸ್ಥೆ? ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದ್ದೀರಾ, ನಿಮಗೆ ತುಂಬಾ ಧನ್ಯವಾದಗಳು. ಇರಲಿ ಜ್ಯೋತಿ. ಅಸಹಾಯಕ ಸ್ಥಿತಿಯಲ್ಲಿದ್ದ ಒಂದು ಹೆಣ್ಣನ್ನು ಕಾಪಾಡುವುದು ಗಂಡಸಿನ ಧರ್ಮ. ವಾರದಿಂದಲೂ ನಿಮ್ಮಣ್ಣನ ಸುಳಿವೇ ಇಲ್ಲ, ಅದಕ್ಕಾಗಿ ಅವನ ಭೇಟಿಗೆ ಬಂದಿದ್ದೆ. ಅಯ್ಯೋ, ಅದೊಂದು ದೊಡ್ಡ ಕಥೆಯಾಗಿದೆ ಎಂದು ಅಕ್ಕ ತಂದಿದ್ರು. ನನ್ನಿಂದ ಆಗಲಿ ಹೋದರು. ಅಣ್ಣನಿದ್ದಾನೆ ಅಂತ ನಂಬಿ ಇಲ್ಲಿಗೆ ಬಂದೆ. ಆದರೆ ಅವನು ನನ್ನಿಂದ ದೂರ ಆಗಿಬಿಟ್ಟ. ಆದರೆ ಈ ಕಳ್ಳು ಬಳಿಲಿದೆ, ಈ ಅನಾಥಿಯನ್ನು ರಕ್ಷಣೆಗೆ ಯಾದರೂ ಯಾರು? ಅದಕ್ಕೆ ನೀವು ನನಗೊಂದು ಮಾತು ನಡೆಸ್ಕೊಡ್ತೀರಾ? ಜ್ಯೋತಿ, ಕಷ್ಟದ ಕಣ್ಣೀರಿನಲ್ಲಿ ಕೈ ತೊಳೆತಿರುವವರನ್ನು ಹಾಗಾದರೆ ನೊಂದ ಬಾಳಿಗೆ ಬೆಳಕಾಗಿ ಅಂದ ಆಗಿರುವ ನನ್ನ ಮನೆಗೆ ನೀವು ಕಣ್ಣಾಗಿ, ನೊಂದು ಹೋಗುತ್ತಿರುವ ನನ್ನ ಜೊತೆಗೆ ನೀವು ಬಂದು ಸತಿ ಎಂದು ನಿಮ್ಮ ಮನೆ ತುಂಬಿಸಿಕೊಳ್ಳಿ. ಇಲ್ಲಂತ ಮಾತ್ರ ಹೇಳಬೇಡಿ. ಜ್ಯೋತಿ, ಯಾಕೆ? ನನ್ನ ಮೇಲೆ ನಿಮಗೆ ನಂಬಿಕೆ ಇಲ್ಲವೇ? ಅನುಮಾನವಲ್ಲ ಜ್ಯೋತಿ, ದುಃಖ ದುಮ್ಮಾನ. ನೋಡಿ, ಹೌದು,
ನೀವು ಹೇಳ್ತಾ ಇರೋ ಮಾತು ಸತ್ಯವಿದೆ. ದಿನೇ ದಿನೇ ಕಳ್ಳ ಕದಿಮರ ಕಾಟ ಹೆಚ್ಚಾಗಿದೆ. ಇನ್ನು ಗರತಿರ ಮಾಂಗಲ್ಯ ಉಳಿಬೇಕಾದ್ರೆ, ಈ ಸಮಾಜದಲ್ಲಿ ನ್ಯಾಯ ನಿಷ್ಠೆ ಇರಬೇಕಾದ್ರೆ ನಿಮ್ಮಂತ ಯುಗ ಪುರುಷರು ಇರಲೇಬೇಕು. ಅದಕ್ಕೆ ನೀವು ನನ್ನ ಪತಿಯಾಗಿ ನಿಮ್ಮ ಸತಿಯಿಂದ ತುಂಬಿಸಿಕೊಳ್ಳಿ. ಇಲ್ಲಂತ ಮಾತ್ರ ಹೇಳಬೇಡಿ. ನಿಮ್ಮ ಕಾಲಿಗೆ ಎದ್ದೇಳು ಜ್ಯೋತಿ ಎದ್ದೇಳು. ಕತ್ತಲೆಯನ್ನು ಹೊಡೆದೋಡಿಸುವುದಕ್ಕೆ ರವಿರಾಜನು ದಿನೇ ದಿನೇ ಉದಯಿಸಿ ಬಂದಂತೆ ಈ ಸಮಾಜದ ದುಷ್ಟ ಜಂತುಗಳನ್ನು ಒದ್ದು ಬುದ್ಧಿಗಳಿಸಲಿಕ್ಕೆ ಎಂದಿನಿಂದ ನಾನಿದ್ದೇನೆ. ಸತಿ ಎಂದು ಮನಸಾರೆ ಸ್ವೀಕರಿಸಿದ್ದೇನೆ. ಎಲ್ಲಿ ನಗುವಿನ ಮೊಗದಲ್ಲಿ ಒಂದು ಸುಗಮಗೀತೆ ಹಾಡು. ಒಟ್ಟಿನಲ್ಲಿ ಸತಿ ಎಂದು ನೀವು ಹೇಳಿದ್ರಲ್ಲ, ಸಂತೋಷ. ನನಗೆ ತುಂಬಾನೇ ಸಂತೋಷವಾಗ್ತಾ ಇದೆ. ಆಗ್ಲಿ, ನೀವು ಹೇಳಿದಾಗೆ ಹಾಡಿಕೊಂಡಿದ್ದೇನೆ. ನನಗಾಗಿನಿ ನಿನಗಾಗಿನ ನನಗಾಗಿನಿ ನಿನಗಾಗಿನ ಕೊನೆವರೆಗೂ ಬದುಕಬೇಕು ನನ್ನೊಲವೇ ನೀ ಬಾರಿ ನನ್ನ ಚಲುವೆ ಬಳಿ ಬಂದು ಸಿಹಿ ಮುತ್ತು ನೀಡೋ ಸಿಹಿ ಮುತ್ತಿನ ಕಾಣಿಕೆ ನೀ ಬಾರಿ ನನ್ನ ಸನಿಹಕ್ಕೆ ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ, ನೀಡು ನೀಡು ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ನನ್ನ ಬಡಿಯ ಹೂಗಿಳಿಯ, ನನ್ನ ಬಡಿಯ ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಲಿ ಉಸಿರಾದಿನಿ, ನೀಡೋ ನೀಡೋ. ರೀ ಹೇಳು ಚಿನ್ನ, ಏನಂದ್ರೆ ಹೇಳು ಚಿನ್ನ. ಏನೋ ಕೇಳಿದ್ರಲ್ಲ? ಒಂದೇ ಒಂದು ಏನು ಒಂದೇ ಒಂದು ಏನ್ರಿ ಅದು? ಒಂದೇ ಒಂದು ಸಿಹಿ ಮುತ್ತು. ಅಯ್ಯೋ ಮುತ್ತು ನನಗೆ ನಾಚಿಕೆ. ಸಿಹಿ ಮುತ್ತಿನ ಕಾಣಿಗೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ನನ್ನೊಲವೇ ನೀವ ನನ್ನ ಚಲುವೆ ಬಳಿ ಬಾ ಬಳಿ ಬಂದು ಸಿಹಿ ಮುತ್ತು ನೀಡೋ ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೀನಿ ಹೇ ಹೇ ಲಲಾ, ಹೇ ಹೇ ಲಲಾ. ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೀನಿ ನನ್ನೊಲವೇ ನಿಬಾ ನನ್ನ ಚಲುವೆ ಬಳಿ ಬಾ ಬಳಿ ಬಂದು ಸಿಹಿ ಮುತ್ತು ನೀಡೋ ಆರತಿಯೇ ಹರಿಗಿಳಿದಂತೆ ಆ ಮದನ ನಗುತ್ತಿರುವಂತೆ ಆರತಿಯೇ ಹರಿಗಿಳಿದಂತೆ ಆ ಮದನ ನಗುತ್ತಿರುವಂತೆ ಕಲ್ಲೊಳಗ ಕಲ್ಲಿನ ಹೋಗಣವಾಯಿತು ಎನಿಸುತ್ತಿದೆ ಹೋಗಣವಾಯಿತು ಎನಿಸುತ್ತಿದೆ ಸೆಲೆಗಳು ಸಂಗೀತವ ಹಾಡಿದೆ ಸಂಗೀತವ ಹಾಡಿದೆ ಬೇಲೂರ ಗುಡಿಯಲ್ಲಿ ಕೇಶವನ ಗೋರಿ ಬೇಲೂರ ಗುಡಿಯಲ್ಲಿ ಕೇಶವನ ಗೋರಲ್ಲಿ ಅನುದಿನ ಅನುಕ್ಷಣ ಕೊನಿಗುತ್ತಲೀ ಶಿಲೆಗಳು ಸಂಗೀತವ ಹಾಡಿವೆ ಶಿಲೆಗಳು ಸಂಗೀತವ ಹಾಡಿವೆ ಆವಾರೋ ಈ ಭೂಮಿ ನೋಡಲಿ ಒಂದಾಗಿದೆ ನಮ್ಮಂತೆ ನಾವಿಂದು ಇರುವಾಸೆ ನನಗಾಗಿದೆ ಸಂಗಾತಿನ ನಿನ್ನ ಜೊತೆಯಾಗುವೆ ಎಂದೆಂದಿಗೂ ನಿನ್ನ ಉಸಿರಾಗುವೆ ನೀನಿಲ್ಲದೆ ಇರಲಾರೇನೋ ನಿನ್ನಿಂದ ದೂರಾಗೇನೋ ನಗುವ ಅಳುವ ಜಗವ ಮರೆತು ಬರುವ ಅನುರಾಗದ ಅಸಾನಂದ ಬಹುಜನ್ಮದ ನಮ್ಮ ಅನುಬಂಧ ಹೂವಾಗಿ ತನುವಾಗಿ ಜೇನಾಗಿ ಮನ ಜೇನಾಗಿ ನೀ ಬರದ ಸಾಗರದು ತೇಲಿದುವಲೆಯಾಗಿ ನೀ ಬರದ ಸಾಗರದು ತೇಲಿದುವಲೆಯಾಗಿ. ಇವಾಗ್ಲಾದ್ರೂ ಸಂತೋಷವಾಯ್ತಿ ಬನ್ನಿ ಬಂದು ತುಂಬಾ ವೇಳೆ ಆಯ್ತು ಮನೆಗೆ ಹೋಗೋಣ ಸಂತೋಷವಾಯ್ತು ನಡೆ ಹೋಗೋಣ.